शमनेवाडी येथे सुदर्शन खोत यांचा सत्कार। धर्मनगरी शमनेवाडीस संत मुनींचा वारसा लाभलेला असून येथील धर्म संस्कार महान आहेत। आदर्श संस्कारातून माझे जीवन घडले असून साधू संत मुनींचा आशीर्वादासह लोकप्रिय माजी खासदार प्रकाशन्ना हुक्केरी व आमदार गणेश हुक्केरी यांच्यामुळेच खऱ्या अर्थाने जीवनाला लोकसेवेचा आदर्श मिळाला आहे। तर यासाठी मला शमनेवाडीसह बेडक्याळ व बोरगाव येथील ज्येष्ठ मान्यवरांच्यासह गावातील बऱ्याच कार्यकर्त्यांचे व सर्वसामान्य नागरिकांचे सहकार्य व प्रेम मिळाले। हीच माझ्या जीवनातील खरी संपत्ती होय, असे नेज जिल्हा पंचायत सदस्य सुदर्शन खोत म्हणाले। मंगळवार तारीख 3 रोजी नेज जिल्हा पंचायतीचे सदस्य पद्म मायावती संस्थेचे संस्थापक PLD बँकेचे संचालक बेडकेहाळ लक्ष्मी सवारचे संचालक शमनेवाडी येथील धार्मिक व सामाजिक कार्यकर्ते सुदर्शन खोत यांचा 51वा वाढदिवस कार्यकर्त्यांच्या वतीने श्री पद्मावती सवार्द संस्थेच्या सभागृहात आयोजित सत्कार समारंभाप्रसंगी सुदर्शन खोत बोलत होते। सकाळी सुदर्शन खोत यांनी आपल्या परिवारासह 1008 चंद्रप्रभू भगवान दिगंबर जीन मंदिरात देवदर्शन घेतले व पत्नी सुप्रिया खोत यांनी ओवाळणी केली। माजी खासदार प्रकाश हुक्केरी हे सकाळी सुदर्शन खोत यांच्या घरी प्रत्यक्ष उपस्थित राहून सुदर्शन खोत यांचा सत्कार शाल श्रीफळ पगडी व हार घालून केला व शुभेच्छा दिल्या। संस्थेत आयोजित कार्यक्रमाप्रसंगी स्वागत व प्रास्ताविक आरबी खोत यांनी केले। या प्रसंगी पद्मावती सवार्थ संस्था, जय जिनेंद्र संस्था, जय किसान प्राथमिक संघ, जीन मंदिर कमिटी, ग्रामपंचायत सदस्य, मुस्लिम समाज तसेच लट्टे शिक्षण संस्थेच्या इंग्लिश कन्नड माध्यमिक व प्राथमिक शाळेचे शिक्षक, प्राध्यापक वर्ग, कबड्डी कमिटी, विविध मंडळाचे कार्यकर्ते याचबरोबर गावातील इतर समाजबांधव व कार्यकर्त्यांच्या वतीने सुदर्शन खोत यांचा सत्कार पुष्पगुच्छ हार घालून करण्यात आला। या प्रसंगी ST खोत, तात्यासाहेब चौगुले, माजी ग्रामपंचायत अध्यक्ष सुरेश खोत, शीतल पट्टणकुडे, दीपक खोत, भास्कर फकीरे, इस्माईल मुजावर, सुनील हेरगे, शिनाप्पा खोत, धनपाल धनापुगोळ, बाहुबली नागावे, भाऊसाहेब खननकर, महावीर उदगावे, भरत हनिमनाळे, जयकर मुरचट्टी, इंद्रजित वाघमोडे तसेच इतर संघ संस्थेच्या वतीने सुदर्शन खोत यांचा सत्कार करण्यात आला। यावेळी शमनेवाडीसह बेडकेळ येथील कार्यकर्ते उपस्थित होते। सुरेश जयकर यांनी आभार मानले। प्रतियोंदु क्षेत्रदल्ली अदु धार्मिक क्षेत्र इरलि, राजकीय क्षेत्र इरलि, सामाजिक क्षेत्र इरलि मत्तु शैक्षणिक रंगदल्ली अवरु माडिदंत साधने अथवा अवरिगे दिट्टिदंत एनोंदु ओंदु फल अद ಅದೆಲ್ಲ ಒಂದು ಅವರು ಪ್ರಾಮಾಣಿಕತನದಿಂದ ಸಿಕ್ಕಂಥ ಒಂದು ಫಲ ಅಂತ ಹೇಳ್ಬೋದು. ಅದಕ್ಕೆ ಅವರ ಮುಂಬರುವ ಜೀವನದಲ್ಲಿ ಮತ್ತು ಮುಂಬರುವ ದಿನಗಳಲ್ಲಿ ಅವರು ಮಾಡಿದಂಥ ಇಲ್ಲಿಯವರೆಗೆ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಎಲ್ಲ ಒಂದು ಕ್ಷೇತ್ರಗಳಲ್ಲಿ ಏನೊಂದು ಕಾರ್ಯಗಳನ್ನು ಮಾಡಿದ್ದಾರೆ, ಇದಕ್ಕಿಂತ 100 ಪಟ್ಟು ಹೆಚ್ಚು ಮಾಡಿ ಎಲ್ಲ ಈ ಭಾಗದ ಒಂದು ಜನರ ಏಳಿಗೆಗಾಗಿ ಮತ್ತಷ್ಟು ಶ್ರಮ ವಹಿಸಬೇಕು. ಜೊತೆಗೆ ಅವರ ಭಾವಿ ಜೀವನ ಸುದ್ದ ಅತ್ಯಂತ ಸುಜಲಾಂ ಸುಫಲಾಂ ಆಗಲಿ ಅಂತ ಹೇಳ್ತಾ ನಮ್ಮ DS ಕಾಂಪೋಸ್ ಜೂನಿಯರ್ ಕಾಲೇಜ್ ವತಿಯಿಂದ, ಹೈಸ್ಕೂಲ್ ವತಿಯಿಂದ, ಪ್ರಾಚಾರ್ಯ ಉಪಪ್ರಾಚಾರ್ಯ ಎಲ್ಲ ಸಿಬ್ಬಂದಿ ವತಿಯಿಂದ ನಾವು ಅವರಿಗೆ ಮನಪೂರ್ವಕವಾಗಿ ಕೇಳ್ಕೊಂಡ್ರೆ ಏನೆಲ್ಲ ಶಾಂತಚಿತ್ತವಾಗಿ ಏನು ಮಾಡ್ತಿರೋ ಸಮಸ್ಯೆಗಳನ್ನ ಆನಿಸ್ತಾ ಇದ್ರು ನಿಷ್ಪಕ್ತವಾಗಿ ಸತ್ಯದ ಪ್ರಕಾರವಾಗಿ ನಾನೇನು ಮಾಡ್ತೀನಿ ಅಂದರೆ ಆ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸ್ತೀನಿ ಸರ್, ನೀವೇನೂ ವಿಚಾರ ಮಾಡಬೇಕು ಹೋಗಿ ಅಂತ ಹೇಳ್ತಿದ್ದರು. ಇನ್ಮೇಲೆ ಇಂಥ ಒಂದು ಗುಣ ಬೆಳಿಬೇಕಾದ ಕಾರಣ ಏನಂದರೆ ಸತ್ ಸಂಗತಿ ಅಂತ ಹೇಳಂತ 1984-85 ಕಾಲದಲ್ಲಿ ಈ ಶಮನೇವಾಡಿ ಗ್ರಾಮದಲ್ಲಿ ಗಣಾಧಿಪತಿ ಗಣಧರಾಜ ಕುಂತುಸಾಗರ ಮಹಾರಾಜರ ಒಂದು ಏನಾಯಿತು ಅಂದರೆ ಚಾತುರ್ಮಾಸ ಆಯಿತು. ಆ ಚಾತುರ್ಮಾಸದ ಸಂದರ್ಭದಲ್ಲಿ ವೈಜ್ಞಾನಿಕ ಆಚಾರ್ಯಶ್ರೀ ಆದಂಥ ಕನಕ ನಂದಿ ಮಹಾರಾಜರು ಸುದರ್ಶನ್ ಇಲ್ಲಿ ಏನು ಮಾಡೋಣ ಅಂದ್ರೆ ಒಂದು ಪಾಠಶಾಲೆಯನ್ನು ಪ್ರಾರಂಭ ಮಾಡೋಣ. ಪಾಠಶಾಲೆಯಲ್ಲಿ ಈ ಸುದರ್ಶನ್ ನೇತೃತ್ವದಲ್ಲಿ ಸುಮಾರು ಒಂದು 10-15 ವಿದ್ಯಾರ್ಥಿಗಳು ಏನಾದ್ರೆ ಪಾಠಶಾಲೆಯಲ್ಲಿ ಸಭೆ, ಅದೇ ಒಂದು ಸಂಸ್ಕಾರ ಇಲ್ಲಿವರೆಗೆ ಏನಾಗಿದೆ ಬೆಳೆದು ಬಂದ. ಕೇವಲ ಆ ಸಂಸ್ಕಾರ ಅಷ್ಟೇ ಅಲ್ಲಿ ಸೀಮಿತಗೊಳ್ಳಲಿಲ್ಲ. ತದನಂತರ ಆಚಾರ್ಯ ಶ್ರೀ ವೈರಾಗ್ಯಮುನಿ ಮಹಾರಾಜರು, ಆಚಾರ್ಯ ಶ್ರೀ
ಆಚಾರ್ಯ ಶ್ರೀ ಪದನಂದಿ ಮುನಿ ಮಹಾರಾಜರು ಆಚಾರ್ಯ ಶ್ರೀ ವಿದ್ಯಾನಂದಿ ಮುನಿ ಮಹಾರಾಜರ ಒಂದು ಸಾಕಷ್ಟು ಏನಾಯ್ತು ಅಂದ್ರೆ ಸಂಪರ್ಕ ಬಂತು ಅವರಿಂದ ಕಾಲಕಾಲಕ್ಕೆ ಏನೋ ಒಂದು ಧರ್ಮ ಬೋಧನೆ ಆಯ್ತಲ್ಲ ಆ ಧರ್ಮ ಬೋಧನೆ ಕೂಡ ಸಾಕಷ್ಟು ಇವರ ಮೇಲೆ ಪ್ರಭಾವ ಆಯ್ತು ಈ ಒಂದು ಧರ್ಮ ಬೋಧನೆಯಿಂದ ಅವರಷ್ಟೇ ಅಲ್ಲ ಗಣನೀಯ ಆರಿಕ ಸುಭೂಷಣಿಮತಿ ಮಾತಾಜಿ ಗಣನೀಯ ಆರಿಕ ಸುಪ್ರಕಾಶ್ ಮತಿ ಮಾತಾಜಿ ಅವರು ಇಲ್ಲಿ ಏನು ಚಾತುರ್ಮಾಸ ಆಯ್ತಲ್ಲ ಆ ಎಲ್ಲ ಚಾತುರ್ಮಾಸರನ್ನು ಕೂಡ ಯಶಸ್ವಿಯಾಗಿ ಗಳಿಸಿದಂಥ ಒಂದು ಶ್ರೇಯಸ್ಸು ಆರಿಸಿದಂಥದ್ದಂದ್ರೆ ಸನ್ಮಾನ್ಯ ಶ್ರೀ ಸುದರ್ಶನ್ ಅನ್ನಕೋತಿವರಿ ಸಂತದ ಇನ್ನು ವಿಶೇಷವಾದಂಥ ಹೇಳಬೇಕಾದ್ರೆ ಯಾವುದೇ ವ್ಯಕ್ತಿ ಇರಲಿ ಆ ಯಾವುದೇ ವ್ಯಕ್ತಿ ಇದ್ದರೂ ಕೂಡ ಸಮಂಜಸವಾಗಿ ವಿಚಾರ ಮಾಡಿ ಎಲ್ಲ ಒಂದು ಸಮಸ್ಯೆಗಳನ್ನು ಬಗೆಹರಿಸುವಂಥ ವ್ಯಕ್ತಿ ಅದಕ್ಕೆ ಅತಿಶಯೋಕ್ತಿ ಆಗಲಿಕ್ಕಿಲ್ಲ ಶಮ್ನೇವಾಡಿ ಗ್ರಾಮದಲ್ಲಿ ಸುದರ್ಶನ್ ಖೋತ್ ಅಂದರೆ ಅಜಾತ ಶತ್ರು ವ್ಯಕ್ತಿ ಅಂತ ಹೇಳ್ಬಯಸ್ತೀನಿ ನಾನು ಹೆಮ್ಮೆಯಿಂದ ಹೇಳ್ಬಯಸ್ತೀನಿ ಇಂಥ ಒಂದು ವ್ಯಕ್ತಿಗಳು ಈಗ 50 ವಸಂತಗಳನ್ನು ಯಶಸ್ವಿಯಾಗಿ ಕಳೆದು 51ನೇ ವಸಂತದಲ್ಲಿ ಪಾದಾರ್ಪಣೆ ಮಾಡ್ತಾ ಇದ್ದಾರೆ ಈ 51ನೇ ವಸಂತದಲ್ಲಿ ಏನು ಪಾದಾರ್ಪಣೆ ಮಾಡ್ತಾ ಇದ್ದಾರಲ್ಲ ಇಂಥ ಒಂದು ಭವ್ಯ ನಿಗರ್ವಿ ಎಲ್ಲರಿಗೂ ಜನಪ್ರಿಯನಾದಂಥ ಯುವ ನೇತಾರಾದಂಥ ಸನ್ಮಾನ್ಯ ಶ್ರೀ ಸುದರ್ಶನ್ ಅನ್ನಕೋ ಇವರಿಗೆ ಜಿನೇಶ್ವರ ಸುದೀರ್ಘವಾದಂಥ ಆಯುರ್ವಾದವನ್ನು ನೀಡಲಿ ಅದೇ ರೀತಿ ಪದ್ಮಾವತಿ ದೇವಿಯ ಒಂದು ಅನುಗ್ರಹ ಸತತವಾಗಿರಲಿ ಅಂತ ಹೇಳಿ ದೇವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿ